ಹಾಯ್ ಫ್ರೆಂಡ್ಸ್, ನಮಸ್ತೆ. ಅಮರ ವ್ಲಾಗ್ಸ್ ಅಂಡ್ ರೆಸಿಪೀಸ್ ಚಾನಲ್ಗೆ ಸ್ವಾಗತ. ಈ ವಿಡಿಯೋದಲ್ಲಿ ಕೋಲ್ಡ್ಗೆ ಒಂದು ಹೋಮ್ ರೆಮಿಡಿಯನ್ನು ನೋಡೋಣ. ನಮ್ಮ ಅಜ್ಜಿ ಕಾಲದಿಂದ ಇದುವರೆಗೂ ನಮ್ಮ ಮಕ್ಕಳಿಗೆ ಕೂಡ ಕೋಲ್ಡ್ ಆದಾಗ ಇದೇ ರೀತಿಯಾದಂತಹ ಹಾಲನ್ನು ಕುಡಿಸ್ತೀವಿ. ಬೇಗ ವಾಸಿ ಆಗುತ್ತೆ. ಈ ಹಾಲನ್ನು ಪ್ರತಿಯೊಬ್ಬರು ಕುಡಿಬೋದು. ಹೇಗೆ ಪ್ರಿಪೇರ್ ಮಾಡ್ಕೊಳ್ಳೋದು ಅಂತ ನೋಡೋಣ. ಮೊದಲಿಗೆ ಹಾಲನ್ನು ಕಾಯಿಸೋದಕ್ಕೆ ಒಂದು ಪಾತ್ರೆ ತಗೊಂಡು ಅದರಲ್ಲಿ 1 ಗ್ಲಾಸ್ ಅಷ್ಟು ಹಾಲನ್ನು ಆ್ಯಡ್ ಮಾಡ್ತಿದ್ದೀನಿ. 1 ಗ್ಲಾಸ್ ಹಾಲಿಗೆ 1/4 ಗ್ಲಾಸ್ ಅಷ್ಟು ನೀರನ್ನು ಕೂಡ ಆ್ಯಡ್ ಮಾಡ್ತಿದ್ದೀನಿ. ಇದನ್ನು ಕಾಯಕ್ಕೆ ಬಿಡೋಣ. ಹಾಲು ಬಿಸಿಯಾಗೋಷ್ಟರೊಳಗೆ ನಾವು ಒಣಶುಂಠಿಯನ್ನು ಪೌಡರ್ ಮಾಡ್ಕೋಬೇಕಾಗುತ್ತೆ. ನೀವೇನಾದರೂ ಶುಂಠಿ ಪೌಡರ್ ತಗೊಳ್ಳಂಗಿದ್ರೆ ಅರ್ಧ ಟೇಬಲ್ ಸ್ಪೂನ್ ಅಷ್ಟು ತಗೋಬೋದು. ಒಂದು ವೇಳೆ ಒಣಶುಂಠಿ ಇಲ್ಲ ಅಂತಂದ್ರೂ ನಾರ್ಮಲ್ ಹಸಿ ಶುಂಠಿಯನ್ನೇ ನಾವು ತಗೊಂಡು ಯೂಸ್ ಮಾಡ್ಬೋದು. ಇದನ್ನು ಒಣಶುಂಠಿಯನ್ನು ಜಜ್ಜಿಬಿಟ್ಟು ಹಾಕೋದ್ರಿಂದ ಇದ್ರ ಫ್ಲೇವರ್ ಅನ್ನೋದು ತುಂಬ ಚೆನ್ನಾಗಿರುತ್ತೆ. ಈ ಥರ ಹಾಲನ್ನು ದಿನಕ್ಕೆ 3 ಸಲ ಕುಡಿದ್ರೆ 2-3 ದಿನದಲ್ಲೇ ನಮಗೆ ಕೋಲ್ಡ್ ಕೆಮ್ಮು ಅನ್ನೋದು ಬೇಗ ವಾಸಿ ಆಗುತ್ತೆ. ನಂತರ 1/4 ಟೀ ಸ್ಪೂನ್ ಅಷ್ಟು ನಾನು ಕಾಳು ಮೆಣಸನ್ನು ತಗೊಂಡು ಅದನ್ನು ಕೂಡ ಅಷ್ಟೇ ಪೂರ್ತಿಯಾಗಿ ಪೌಡರ್ ಮಾಡ್ದಿರ ಜಜ್ಜಿಬಿಟ್ಟು ತಗೊತಾ ಇದ್ದೀನಿ. ಈ ಥರ ಜಜ್ಜಿಬಿಟ್ಟು ತಗೊಳ್ಳೋದ್ರಿಂದ ಆ ಫ್ಲೇವರ್ ಅನ್ನೋದು ತುಂಬ ಚೆನ್ನಾಗಿರುತ್ತೆ. ಮತ್ತು ನಿಮಗೆ ನೆಗಡಿ ಕೆಮ್ಮು ಜಾಸ್ತಿ ಇದ್ದು ಬೇಗ ವಾಸಿ ಆಗಬೇಕಂತಂದರೆ ಆದಷ್ಟು ಬಿಸಿ ನೀರನ್ನೇ ಕುಡಿತಾ ಇರಿ. ಉಗುರು ಬೆಚ್ಚಗಿನ ನೀರನ್ನು ಕುಡಿಯೋದ್ರಿಂದ ನಮ್ಮ ಗಂಟ್ಲಲ್ಲಿ ಇನ್ಫೆಕ್ಷನ್ ಆಗಿದ್ರೂ ಬೇಗ ವಾಸಿ ಆಗುತ್ತೆ. ಮತ್ತು ನೆಗಡಿ ಕೆಮ್ಮಿದ್ದಾಗ ಕೆಲವ್ರಿಗೆ ಸ್ವೀಟ್ ತಿಂದರೆ ಇನ್ನೂ ಜಾಸ್ತಿ ನೆಗಡಿ ಆಗುತ್ತೆ, ಕೆಮ್ಮು ಆಗುತ್ತೆ. ಹಾಗಾಗಿ ನೆಗಡಿ ಕೆಮ್ಮು ಇದ್ದಾಗ ಆದಷ್ಟು ಸ್ವೀಟ್ ಮತ್ತು ಆಯಿಲ್ ಫುಡ್ಡನ್ನು ಅವಾಯ್ಡ್ ಮಾಡಿ. ನೋಡಿ, ಹಾಲು 1 ಕುದಿ ಬಂದಿದ್ದಾದಮೇಲೆ ಒಣಶುಂಠಿ ಪೌಡರನ್ನು ಸೇರಿಸಿ ಚೆನ್ನಾಗಿ ಮಿಕ್ಸ್ ಮಾಡಿ ಒಂದು 3-4 ನಿಮಿಷ ಚೆನ್ನಾಗಿ ಕುದಿಸ್ಬೇಕಾಗತ್ತೆ. ನಾನು ಒಬ್ಬರು ಕುಡಿಯುವಷ್ಟು ತೋರಿಸ್ಕೊಟ್ಟಿದ್ದೀನಿ. ನಿಮ್ಗಿನ್ನ ಜಾಸ್ತಿ ಬೇಕಂತಂದರೆ ಇದರಲ್ಲಿ ಡಬಲ್ ಮಾಡ್ಕೋಬೋದು. 3-4 ನಿಮಿಷ ಆದಮೇಲೆ 1 ಚಿಟಿಕೆಯಷ್ಟು ಅರಿಶಿನ ಮತ್ತು ನಾವು ಪೌಡರ್ ಮಾಡ್ಕೊಂಡಿರ್ತಕ್ಕಂತಹ ಕಾಳು ಮೆಣಸನ್ನು ಸೇರಿಸಿ ಚೆನ್ನಾಗಿ ಮಿಕ್ಸ್. ಅರಿಶಿನ ಮತ್ತು ಕಾಳು ಮೆಣಸಿನ ಪೌಡರನ್ನು ನಾವು ಫೈನಲ್ ಆಗಿ ಆ್ಯಡ್ ಮಾಡಿ ಚೆನ್ನಾಗಿ ಮಿಕ್ಸ್ ಮಾಡಿ ಫ್ಲೇಮನ್ನು ಆಫ್ ಮಾಡಿ ಸರ್ವ್ ಮಾಡ್ಕೋಬೇಕಾಗತ್ತೆ. ಇದರಲ್ಲಿ ಸ್ವೀಟ್ಗೆ ನಾನು ಬೆಲ್ಲವನ್ನು ಯೂಸ್ ಮಾಡ್ತಿದ್ದೀನಿ. 1 ಟೇಬಲ್ ಸ್ಪೂನ್ ಅಷ್ಟು ನಾನು ಬೆಲ್ಲವನ್ನು ಯೂಸ್ ಮಾಡ್ತಿದ್ದೀನಿ. ಸಕ್ಕರೆ ಆರೋಗ್ಯಕ್ಕೆ ಅಷ್ಟೊಂದು ಒಳ್ಳೆಯದಲ್ಲ, ಹಾಗಾಗಿ ನಾನು ಬೆಲ್ಲವನ್ನು ಯೂಸ್ ಮಾಡ್ತಿದ್ದೀನಿ. ನಾವು ಹಾಲು ಕಾಯಿಸುವಾಗ ಬೆಲ್ಲವನ್ನು ಹಾಕಿದರೆ ಹಾಲು ಒಡೆದೋಗುವಂಥ ಚಾನ್ಸಸ್ ಇರುತ್ತೆ. ಹಾಗಾಗಿ ಈ ಥರ ಸ್ಟ್ರೈನ್ ಮಾಡ್ಕೊಳ್ಳುವಾಗ ಬೆಲ್ಲವನ್ನು ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿ ಯೂಸ್ ಮಾಡ್ಬೋದು. ನಿಮಗೆ ಜಾಸ್ತಿ ನೆಗಡಿ ಕೆಮ್ಮು ಇದ್ದಾಗ ಒಂದಂತೂ ಫಾಲೋ ಮಾಡಿ, ಊಟವನ್ನು ಕಡಿಮೆ ಮಾಡಿ, ಆಮೇಲೆ ಸ್ವೀಟ್ ಆಯಿಲ್ ಫುಡ್ಸನ್ನು ಕೂಡ ಅವಾಯ್ಡ್ ಮಾಡಿ, ಆಗಾಗ ಬಿಸಿನೀರನ್ನು ಕುಡಿತಾ ಇರಿ. ಉಗುರು ಬೆಚ್ಚಗಿನ ನೀರನ್ನು ಕುಡಿಯೋದ್ರಿಂದ ಇನ್ಫೆಕ್ಷನ್ಸನ್ನು ಕಡಿಮೆ ಮಾಡುತ್ತೆ. ಮತ್ತು ಶುಂಠಿ, ಮೆಣಸು, ಅರಿಶಿನ ಕೂಡ ಅಷ್ಟೇ ಇನ್ಫೆಕ್ಷನ್ಸನ್ನು ಕಡಿಮೆ ಮಾಡಿ ಕಫ ಕೂಡ ಕರಗುವಂತೆ ಮಾಡುತ್ತೆ. ಖಂಡಿತ ಟ್ರೈ ಮಾಡಿ. ಈ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಹಾಗೆ ಶೇರ್ ಮಾಡಿ. ಈ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ಸಪೋರ್ಟ್ ಮಾಡಿ. ನೆಕ್ಸ್ಟ್ ನಾವು ಒಂದು ಒಳ್ಳೆಯ ವಿಡಿಯೋದೊಂದಿಗೆ ಭೇಟಿಯಾಗೋಣ. ಅದುವರೆಗೂ ಧನ್ಯವಾದಗಳು.